ಸರ್ ಇದು ರೈತ ಮನೆ ಅಂತ ದಾವಣಗೆರೆ ಅವ್ರಿಗೆ ರೋಡಲ್ಲಿ ಬರುತ್ತೆ, ಆಪೋಸಿಟ್ ರವಿ ಮಿಲ್ ಅಲ್ಲಿ. ಇದು ಪರ್ಪಸ್ ಬಂದ್ಬಿಟ್ಟು ಒಂಥರ ಶಾಪಿಂಗ್ ಕಾಂಪ್ಲೆಕ್ಸ್ ಸರ್. ಈ ರೈತರಿಗೋಸ್ಕರನೇ ಪ್ರತಿಯೊಂದು ಇಂಪ್ಲಿಮೆಂಟ್ಸ್ ಒಂದ್ರಲ್ಲೇ ಸಿಗೋ ತರ ಮಾಡ್ತಿದ್ವಿ. ಒಂದು ನಟ್ ಬೋಲ್ಟ್ಸ್ ಇಂದ ಹಿಡಿದು ಒಂದು ಭತ್ತ ಕೊಯ್ಯೋ ಮಷೀನ್ಸ್ ವರ್ಗು ಇಲ್ಲೇ ಬರುತ್ತೆ. ಎಲ್ಲ ಅಂಡರ್ ಕನ್ಸ್ಟ್ರಕ್ಷನ್ ಅಲ್ಲಿ ಇದೆ. ಎಲ್ಲ ವಿತ್ ಕ್ವಾಲಿಟಿ ಮೆಟೀರಿಯಲ್ಸ್ ಬರ್ತಿರೋದು ಸರ್. ಈಗ ಸ್ಟಿಲ್ ಇದೆ, VST ಇದೆ, ಪ್ರತಿಯೊಂದು ಡೀಲರ್ಶಿಪ್ ತಗೊಳ್ತಿದೀವಿ. ಪ್ರತಿಯೊಂದು ಐಟಮ್ಸ್ ಇಲ್ಲೇ ಸಿಗುತ್ತೆ. ಇದು ಮೇನ್ ಕಾನ್ಸೆಪ್ಟ್ ಬಂದೇನೆ ಅದು. ರೈತರು ಏನ್ ಯೂಸ್ ಮಾಡ್ತಾರೆ ಎಲ್ಲ ಒಂದೇ ಕಡೆ ಸಿಗೋಂಗೆ ವಿತ್ ಕ್ವಾಲಿಟಿ, ಸೇಲ್ ವಿತ್ ಸರ್ವಿಸ್ ನಮ್ದೇ ಇರುತ್ತೆ ಸರ್. ಎಲ್ಲ ಬ್ರಾಂಚ್ ಎಲ್ಲೆಲ್ಲಿದಾವ್ ಸರ್? ದಾವಣಗೆರೆ ಮೇನ್ ಬ್ರಾಂಚ್ ಸರ್ ಇದು. ಇದು ಬಿಟ್ಟು ಒಂದಳ್ಳಿ, ಚನ್ನಗಿರಿ, 2 ಕಡೆ ಡೆಲಿವರಿ ಕೊಡ್ತಿದೀವಿ. ಇದು ಮಹೇಂದ್ರ ಅಂಡ್ ಮಹೇಂದ್ರ ಶೋರೂಮ್ ಇಂದ ಅವರು ಸಿಂಗಲ್ ಓನರ್ ಆಗಿರೋದು. ಎಲ್ಲ ಕಡೆ ಅವ್ರ ಶೋರೂಮ್ ಅಲ್ಲಿ ಇದೆ, ಅಲ್ಲೆಲ್ಲ ಬ್ರಾಂಚ್ ಮಾಡ್ತೀವಿ ಸರ್. ಇದು ಬಿಟ್ಟು ಹಾವೇರಿ ಇದೆ, ಹಿರೇಕೆರೂರ್ ಇದೆ, ಹಾನಗಲಲ್ಲಿ ಒಂದು ಬ್ರಾಂಚ್ ಇದೆ. ಪವರ್ ವೀಡರ್ ಇದು 7 HP ಇದು, ಸ್ಟಿಲ್ ಕಂಪ್ನಿ. ಸ್ಟಿಲ್ ಅಂದ್ರೆ ಜರ್ಮನ್ ಮೇಡ್ ಇದೆಲ್ಲ. ಪೆಟ್ರೋಲ್ ಇಂಜಿನ್ 4 ಸ್ಟ್ರೋಕ್ ಇದು. ಎಲ್ಲೆಲ್ಲಿ ಅಡಿಕೆ ಎಲ್ಲ ಬೆಳಿತಾರಲ್ಲ, ಒಳದಾಯಗಳು ಎಲ್ಲಿರುತ್ತೋ ಅದ್ರಲ್ಲಿ ರೋಟರಿ ವೀಲ್ ಸೆಕೆಂಡ್ ಹೊಡೆದಿರ್ಬೋದು. ಇದಕ್ಕೆ ಎಷ್ಟೊಂದು PTO ಶಾಫ್ಟ್ ಇರುತ್ತೆ. ಪ್ರೆಷರ್ ಪಂಪ್ಸ್, ಔಷಧಿ ಹೊಡೆಯೋದಕ್ಕೆ ಎಲ್ಲದಕ್ಕೂ ಯೂಸ್ ಆಗುತ್ತೆ. ಇದ್ರಲ್ಲಿ ಕುಂಟೆ ಹೊಡಿಬಹುದು, ಸಾಲ್ ಹೊಡಿಬಹುದು. 1-2 ಎಕರೆ ಪೂರ್ತಿ ಟ್ರಾಕ್ಟರ್ ಇಲ್ಲದೆ ಸಣ್ಣ ಇದಕ್ಕೆ ಯೂಸ್ ಮಾಡ್ಬೋದು. ಇದು ಪ್ರೈಸ್ ಬಂದು 96,000 ಇದು. ಇವಾಗ ಯಾವ್ದು ಸದ್ಯಕ್ಕೆ ಸಬ್ಸಿಡಿ ಆನ್ ಇಲ್ಲ. ನೆಕ್ಸ್ಟ್ ಮಂತ್ ಅಲ್ಲಿ ರಿಲೀಸ್ ಆಗ್ಬೋದು. ಸಬ್ಸಿಡಿ ಆನ್ ಆದ್ರೆ 50% ಇತ್ತು ಹೋದ್ಸಲ. ಈ ಸಲ ನೋಡ್ಬೇಕು ಎಷ್ಟಾಗುತ್ತೆ. ಸರ್ ಪೆಟ್ರೋಲ್ ಡೀಸೆಲ್? ಎಲ್ಲ ಪೆಟ್ರೋಲ್. ಎಲ್ಲ ಪೆಟ್ರೋಲ್. 4 ಸ್ಟ್ರೋಕ್ ಇಂಜಿನ್. ಸರ್ವಿಸ್ ಎಲ್ಲ ನಮ್ದೇ ಸರ್. ಸರ್ವಿಸ್ ಎಲ್ಲ ನಿಮ್ದೇನಾ? ಸರ್ವಿಸ್ ಸೆಂಟರ್ ಇದೆ ಹಿಂದ್ಗಡೆ. ಸೇಲ್ ವಿತ್ ಸರ್ವಿಸ್ ನಮ್ದೇ ಇರುತ್ತೆ. ಇದು ಬಂದು ಬೇಸಿ 230 ಅಂತ ಸ್ಟಿಲ್ ಅಲ್ಲಿ. ಚಿಕ್ಕ ಅಡಿಕೆ ಮರಗಳು ಎಲ್ಲಿರುತ್ತೆ ಅಲ್ಲಿ ಗುಣಿಸೂತ್ ಮಾಡೋದಕ್ಕೆ, ಮೆಕ್ಕೆಜೋಳದಲ್ಲಿ ಏನು ಕುಂಟೆ ಹೊಡ್ಕೊಳ್ಳೋದಕ್ಕೆ ಯೂಸ್ ಮಾಡ್ತಿರ್ತೀವಿ. ಇದು 2 HP. ಇದು ಪ್ರೈಸ್ ಬಂದು 32,000 ಇದು. ಸಬ್ಸಿಡಿ ಏನಿಲ್ಲ ಸರ್? ಸಬ್ಸಿಡಿ ಇವಾಗ ಯಾವ್ದು ಸದ್ಯಕ್ಕಿಲ್ಲ ಸರ್, ನೆಕ್ಸ್ಟ್ ಬರ್ಬೋದು. ಹೋದಲ್ಲ ಮಾರ್ಚಿಗೆ ಎಂಟಾಗಿತ್ತು, ಇದುವರೆಗೆ ಯಾವ್ದು ಬಂದಿಲ್ಲ ಸಬ್ಸಿಡಿ. ಇದುವರೆಗೂ ಸಬ್ಸಿಡಿ ಯಾವ ಬಂದಿಲ್ಲ? ಸಬ್ಸಿಡಿ ಯಾವ್ದು ಬಂದಿಲ್ಲ. ಎಲ್ಲ MRP ಪ್ರೈಸ್ ಅಲ್ಲಿ ಇದಾವೆ ಇವಾಗ. ಕಾಸ್ಟ್ ಎಷ್ಟಾಗುತ್ತೆ ಸರ್ ಇದು? ಇದು 32,000 ಸರ್. 32,000. ಈ ಮಿಷಿನ್ ಬಂದು ಹೈ ಪ್ರೆಷರ್ ಕ್ಲೀನರ್ ಸರ್. ಇದು ಕಾರ್ ವಾಶ್ ಮಾಡೋಕೆ, ಟ್ರ್ಯಾಕ್ಟರ್ ವಾಶ್ ಮಾಡೋಕೆ, ಪ್ರತಿಯೊಂದಕ್ಕೂ ಯೂಸ್ ಆಗುತ್ತೆ. ಎಷ್ಟು HP ಮೋಟರ್ ಇರುತ್ತೆ ಸರ್? 2 HP ಇರುತ್ತೆ ಸರ್. ಇದು 12,000 ಆಗುತ್ತೆ ಪ್ರೈಸ್. ಎಲೆಕ್ಟ್ರಿಕ್ ಹಾಕೊಂಡು ಯೂಸ್ ಮಾಡೋದು. ಇದೆಲ್ಲ ಬಂದು ಅರ್ಥಾರ್ಗರ್ ಅಂತ ಅಡಿಕೆ ಗುಣಿಸುತ್ತ ಮಾಡೋದಕ್ಕೆ, ಕಮರ್ಷಿಯಲ್ ಕಂಬಗಳನ್ನೆಲ್ಲ ಯೂಸ್ ಮಾಡ್ತಾರಲ್ಲ ಅಲ್ಲಿ ಗುಣಿ ಹೋಲ್ ಮಾಡೋದಕ್ಕೆ ಡ್ರಿಲ್ಲಿಂಗ್ ಪರ್ಪಸ್ ಯೂಸ್ ಮಾಡ್ತಾರೆ. ಇದ್ರಲ್ಲಿ 6 ಇಂಚಿಂದ 12 ಇಂಚ್ ವರೆಗೂ ಸೈಜ್ ವೆರೈಟಿ ಮೇಲೆ ಬರುತ್ತೆ. ಡ್ರಿಲ್ ಬಿಟ್ಗಳು ಆ ತರ ಬಿಟ್ಟು ಅಲ್ಲಿ ಇದೆಲ್ಲ ಆ ತರ ಬಿಟ್ಸ್. ಇದು ಅರ್ಥಾಗರ್ ಬಿಟ್ ಸರ್. ಇದು ಅದರದ ಬಿಟ್ಟು? ಅದ್ರದ್ದು ಬಿಟ್ಟು 8 ಇಂಚ್ ಬಿಟ್ಟು. 8 ಇಂಚ್ ಬಿಟ್ಟ? ಮತ್ತೆ ಯಾವ್ಯಾವ ಬರುತ್ತೆ? 8 ಇಂಚ್ ಒಂದೇನಾ ಅಥವಾ 6 ಇಂಚಿಂದ 12 ಇಂಚ್ ವರೆಗೂ ಬರುತ್ತೆ ಸರ್. 8 ರಿಂದ ಸ್ಟಾರ್ಟ್? 6, 8, 12 3 ತರ ಬರುತ್ತೆ ಒಂದ್ ಮೆಷಿನ್ ಬೇರೆ ಬಿಟ್ ಚೇಂಜ್ ಆಗ್ತಾ ಹೋಗುತ್ತೆ. 6,000 RPM ಇದೆ ಸರ್ ಮೆಷಿನ್ ಅದು. ಸರ್ ಇದ್ರ ಮೋಟ್ರ್ ಎಲ್ಲ 2.1 HP ಇದೆ. 2 ಅಡಿವರೆಗೂ ಗುಂಡು ಹೊಡಿಬೋದು ಸರ್. ಇದು ಬಂದು ಮಿಸ್ಟ್ ಬ್ಲೋಯರ್ ಅಂತ ಇದೆ, ಸ್ಟಿಲ್ ಕಂಪ್ನಿ. ಇದ್ರ ಪ್ರೈಸ್ 38,000. ಇದು 2.1 HP ಇದೆ. ಇದ್ರ ಯೂಸ್ ಬಂದು ಪ್ರತಿಯೊಂದು ನೀವು ಏನು ಔಷಧಿ ಹೊಡಿತೀವಲ್ಲ ಮಿಸ್ಟ್ ಆಗಿ ಹೋಗುತ್ತೆ. 14 ಮೀಟರ್ ಅಪ್ ಟು 14 ಮೀಟರ್ ರೀಚಬಲ್ ಇದೆ ಅದು. ಯಾವ ಔಷಧಿನೂ ಪೂರ್ತಿ ಯೂಸ್ ಆಗುತ್ತೆ. ಯಾವ್ದು ಹನಿ ತರ ವೇಸ್ಟ್ ಆಗೋದು ಆತರ ಇರಲ್ಲ. ಇದನ್ನ ಜಾಸ್ತಿ ಅಡಿಕೆ ಮತ್ತೆ ಹಣ್ಣು ಬೆಳಿತಾರಲ್ಲ ಅಲ್ಲಿ ಯೂಸ್ ಮಾಡ್ತಾರೆ.
ಇದು ಟ್ಯಾಂಕ್ ಬಂದ್ಬಿಟ್ಟು 13 ಲೀಟರ್ ಟ್ಯಾಂಕ್ ಇದೆ. ಇದೆಲ್ಲ ಬಂದು ಬ್ರಷ್ ಕಟರ್ ಸರ್. ಇವು FS230, FS120, FS250 ಅಂತ. ಇದು RC ಬರುತ್ತೆ, ಸದ್ಯಕ್ಕೆ ಯಾವ್ದು ಸಬ್ಸಿಡಿ ಇಲ್ಲ. ಇದು ಪ್ರೈಸ್ 28,000 ಸ್ಟಾರ್ಟ್ ಆಗುತ್ತೆ. ಲಾಸ್ಟ್ ಎಂಡ್ ಸರ್? ಲಾಸ್ಟ್ ಎಂಡ್ 60,000 ಇದೆ ಸರ್. 60,000 ಇದೆ ಸರ್. ವ್ಯಾರಂಟಿ ಗ್ಯಾರಂಟಿ ವಾರಂಟಿ ಇರುತ್ತೆ ಸರ್. ಸರ್ವಿಸ್ ಎಲ್ಲ ನಮ್ದೇ ಇರುತ್ತೆ. ಸ್ಪೇರ್ಸ್ ಏನಾದ್ರು ಹೋದ್ರೆ ನಾವೇ ಕಂಪನಿ ತರ್ಸ್ಕೊಡ್ತೀವಿ. ಆ ತರ ಡೀಲರ್ ಸರ್. ಪೂರ್ತಿ ಸ್ಟಿಲ್ ದಾವಣಗೆರೆ ಡಿಸ್ಟಿಕ್. ಎಲ್ಲ RPM ಬಂದು 11,000 ಇರುತ್ತೆ RPM. ಇದೆಲ್ಲ ಸೈನ್ಸ್ ಸರ್. ಇದು ಮರ ಕಟ್ ಮಾಡೋದಕ್ಕೆ ಯೂಸ್ ಮಾಡ್ತಾರೆ. ವರ್ಲ್ಡ್ ಅಲ್ಲೇ ನಂಬರ್ 1 ಸೈನ್ಸ್ ಸ್ಟಿಲ್ ಇರೋದು ಇದುವರೆಗೂ. ಎಲ್ಲ 2 ಸ್ಟ್ರೋಕ್ ಇಂಜಿನ್ಸ್ ಇದೆ. ಇದು ಪ್ರೈಸ್ ನಿಮಗೆ 17,000 ಸ್ಟಾರ್ಟ್ ಆಗುತ್ತೆ ಸರ್. 17,000 1 ಲಕ್ಷದವರೆಗೆ ಇದಾವೆ ಸೈನ್ಸ್ ಅಂಗು. ಸರ್ ಪೆಟ್ರೋಲ್ ಆಯಿಲ್? ಪೆಟ್ರೋಲ್ ವಿತ್ ಆಯಿಲ್ ಮಿಕ್ಸ್. 2 ಸ್ಟ್ರೋಕ್ ಇಂಜಿನ್ ಸರ್. ಪೆಟ್ರೋಲ್ ವಿತ್ ಆಯಿಲ್ ಮಿಕ್ಸ್. ಇದೆಲ್ಲ ಬಂದು ಹ್ಯಾಂಡ್ ಸ್ಪ್ರೇಯರ್ ಸರ್. ಇವೆಲ್ಲ ನೆಪ್ಚೂನ್ ಕಂಪ್ನಿದು. ಪ್ರೈಸ್ ಬಂದು 3,800 ಸ್ಟಾರ್ಟ್ ಆಗುತ್ತೆ. ಡಬಲ್ ಮೋಟರ್ಸ್ ಎಲ್ಲವು. ಇದೆಲ್ಲ ಮೆಟಲ್ ಪ್ಲಾಸ್ಟಿಕ್? ಪ್ಲಾಸ್ಟಿಕ್. ಇದೆಲ್ಲ ನಾವು ಅದಕ್ಕೆ ಏನು ತೋರಿಸಿದ್ವಲ್ಲ ಪವರ್ ಹೀಟರ್, ಅದ್ರ ಇಂಪ್ಲಿಮೆಂಟ್ಸ್ ಇವೆಲ್ಲ. ಇದು ಬಂದು ಕುಂಟೆ ಹೊಡೆಯೋದಕ್ಕೆ ಯೂಸ್ ಮಾಡ್ತಾರೆ. ಇದು 5 ಸೆಂಟಿಮೀಟರ್. ಇದು ಗೇಜ್ ಬಿಲ್. ಇದೆಲ್ಲ ಸಿಂಗಲ್ ಫ್ಲೋ. ಇದು ಬಂಡ್ ಫಾರ್ಮರ್ ಅಂತ ಸರ್. ಇದು ಇದು ಬಂದು ಚಾಪ್ ಕಟರ್ ಸರ್. ಇದು ಹಸುಗಳಿಗೆ ಮೇವು ಇದನ್ನ ಪರ್ಪಸ್ ಯೂಸ್ ಮಾಡ್ತಾರೆ. ಮೆಕ್ಕೆಜೋಳದ ಸಿಪ್ಪೆ ಅದೆಲ್ಲ ಮಾಡ್ತಾರಲ್ಲ, ಹಸಿದು ಎಲ್ಲ ಕಟ್ ಮಾಡಕ್ಕೆ ಇದನ್ನ ಉಪಯೋಗಿಸ್ತಾರೆ. ಈ 3 HP ಚಾಪ್ ಕಟರ್. ಇದು ಪ್ರೈಸ್ ಬಂದು 37,000 ಇದು. ಏನ್ ಕಾಸ್ಟ್ ಇದೆ ಸರ್? 37,000 ಇದು. ಮೋಟರ್ ಸರ್? 3 HP ಮೋಟರ್. 3 HP ಮೋಟರ್ ಸರ್. ಇದು 16 HP ಪವರ್ ಟಿಲ್ಲರ್. ಇದು ಹೊಸ ಮಾಡಲ್ VST ಒಳಗೆ. ಇದು ಪ್ರೈಸ್ ಬಂದು 2,35,000 ಇದು. ವಿತ್ ಸೀಟ್ ಅಟ್ಯಾಚ್ಮೆಂಟ್ ಇದೆ. ಇದು ಎಲ್ಲ ಡೀಸೆಲ್ ಸರ್. ಡೀಸೆಲ್ ಇಂಜಿನ್ ಇದು. ಟೋಟಲ್ ನಂಬರ್ ಆಫ್ ಗೇರ್ 10 ಬರುತ್ತೆ ಸರ್. ಇದು ರಿವರ್ಸ್ 2, ಫಾರ್ವರ್ಡ್ ಅಲ್ಲಿ 6 ಬರುತ್ತೆ. ಅದು ಸೇಮ್ ಅಲ್ಲ? ಎಲ್ಲ VST ಸೇಮ್ ಸರ್. HP ಚೇಂಜ್ ಅಷ್ಟೇ. HP ಚೇಂಜ್ ಆಗುತ್ತೆ. ಇದು ಬಂದು 13 HP. ಇದು ಬಂದು 9 HP. ಸರ್ ಎಲ್ಲ ಸರ್ವಿಸ್ ಇಲ್ಲಿಗೆ ತಗೊಂಡ್ಬರ್ಬೇಕು, ಅಲ್ಲಿಗೆ ಹೋಗ್ತೀರಾ ಸರ್? ಈಗ ಸದ್ಯಕ್ಕೆ ನಾವೇ ಸರ್ವಿಸ್ ಕೊಡ್ತೀವಿ ಸರ್. ಯಾಕಂದ್ರೆ ಮಿಷಿನ್ ಕ್ಯಾರಿ ಮಾಡೋದು ತುಂಬಾ ಇದಾಗುತ್ತೆ ಅನ್ನೋ ಕಾರಣಕ್ಕೆ. ನೆಕ್ಸ್ಟ್ ನೋಡ್ಬೇಕು ಸರ್. ನಮ್ದು ಸರ್ವಿಸ್ ಪಾಯಿಂಟ್ ಅಲ್ಲಿ ಬಂದು ಮಾಡ್ತೀವಿ. VST ಒಳಗೆ ರೀಪರ್ ಅಟ್ಯಾಚ್ಮೆಂಟ್ ಇದೆ. ಭತ್ತ ಕೊಯ್ಯೋದಕ್ಕೆ, ರಾಗಿ ಕೊಯ್ಯೋದಕ್ಕೆ, ಯಾರ್ದು ಲೇಬರ್ಸ್ ತೊಂದರೆ ಇರೋದು ಯಾರ್ದು ಕಾಯಿದೆ, ನಾವೇ ಸಿಂಗಲ್ ಆಗಿ ಹ್ಯಾಂಡಲ್ ಯೂಸ್ ಮಾಡ್ಬೋದು. ಎಲ್ಲ ಪೈರು ಒಂದೇ ಸೈಡ್ ಆಗುತ್ತೆ. ಹೊಡಿತಾ. ಕಾಸ್ಟ್ ಏನ್ ಸರ್? ಇದು 1,50,000 ಆಗುತ್ತೆ. ಇದು ಡೀಸೆಲ್ ಸರ್? ಡೀಸೆಲ್. ಟಿಲ್ಲರ್ಸ್ ಎಲ್ಲ ಡೀಸೆಲ್ ಸರ್. ವೀಡರ್ಸ್ ಏನ್ ಬರುತ್ತೆ, ವೀಡರ್ಸ್ ಮಾತ್ರ ಪೆಟ್ರೋಲ್ ಆಗಿರುತ್ತೆ. ವೀಡರ್ಸ್ ಅಲ್ಲಿ ಯಾವ್ದು ಡೀಸೆಲ್ ಬರಲ್ಲ, ಎಲ್ಲ ಪೆಟ್ರೋಲ್. ಈ ತರ ಟಿಲ್ಲರ್ಸ್ ಎಲ್ಲ ಆಲ್ಮೋಸ್ಟ್ ಡೀಸೆಲ್ ಇರುತ್ತೆ. ಇವೆಲ್ಲ ವೀಡರ್ಸ್ ಸರ್. ಯೋಸ್ಟ್ RT70 ಇದ್ರಲ್ಲೇ ವೆರೈಟೀಸ್ ಬರುತ್ತೆ. ಇದೆಲ್ಲ 60,000 ಸ್ಟಾರ್ಟ್ ಇದೆ. ಇವೆಲ್ಲ ಒಂದೇ ಅಲ್ಲ? ಇದು ಫಾಗಿಂಗ್ ಮಷಿನ್ ಸರ್. ಇದು ಊರಲ್ಲೆಲ್ಲ ಸೊಳ್ಳೆ ಇದು ಮಾಡಕ್ಕೆ ಯೂಸ್ ಮಾಡುತ್ತಲ್ಲ, ಆತರ ಫಾಗ್ ಮಾಡಕ್ಕೆ ಫಾಗಿಂಗ್ ಮಷಿನ್ ಇದೆ ಸರ್. 47,000 ಇದೆ ಸರ್. 47,000. ಇದು ಬಾಣ್ಲಿ ಸರ್. ಇದೆ ತೋಟದಲ್ಲಿ ಹೊಡೆಯಕ್ಕೆ ಮಾಡ್ತಾರೆ. ಅಡಿಕೆ ತೋಟದಲ್ಲೆಲ್ಲ ಕಳೆ ಇರುತ್ತಲ್ಲ, ಕಳೆ ಹೊಡ್ಕೊಳಕ್ ಯೂಸ್ ಮಾಡ್ತಾರೆ. ಇದ್ರ ಪ್ರೈಸ್ ಬಂದ್ರೆ 57,000 ಇದು. ಒಂದು ವೇಟ್ ಏನ್ ಬರ್ಬೋದು ಸರ್? ಅಪ್ರಾಕ್ಸಿಮೇಟ್ ಒಂದು 300 kg ಬರ್ಬೋದು ಸರ್. 300 ಎಬೋ ಬರ್ಬೋದು. ಇದು ಬಂದು ರೋಟಾವೇಟರ್ ಸರ್. ಇವೆಲ್ಲ ನಾರ್ಮಲ್ ಆಗಿ ತೋಟದಲ್ಲಿ ಯೂಸ್ ಮಾಡ್ಬೋದು, ಗದ್ದೆಯಲ್ಲಿ ಯೂಸ್ ಮಾಡ್ಬೋದು. ಇದು 4 feet ಇಂದ ಸ್ಟಾರ್ಟ್ ಆಗುತ್ತೆ. 6 ಅಡಿವರೆಗೆ ಅವೈಲೇಬಲ್ ಇದೆ ನಮ್ ಕಡೆ. ಆಯಿಲ್ ಇರುತ್ತೆ, ಆಯಿಲ್ ಕಂಟೆಂಟ್. ಏರ್ ಸಿಸ್ಟಮ್ ಇದೆಲ್ಲ. ಮಲ್ಟಿ ಸ್ಪೀಡ್ ಇವೆಲ್ಲ. ಕಾಸ್ಟ್ 4 feet ಇಂದ ಸ್ಟಾರ್ಟ್ ಆಗಿ 88,000 ಸ್ಟಾರ್ಟ್ ಆಗಿ 1,29,000 ವರೆಗೂ ಆಗುತ್ತೆ ಸರ್. ಫೀಟ್ ಮೇಲೆ ಡಿಪೆಂಡ್ ಆಗುತ್ತೆ. ಇದು ಎಲ್ಲ ಬಂದು ಕಲ್ಟಿವೇಟರ್ ಸರ್. ಇವೆಲ್ಲ ಅದು ಬಂದು ಆ ಕಡೆ ಸ್ಪ್ರಿಂಗ್ ಕಲ್ಟಿವೇಟರ್ ಅಂತ.
ಕಲ್ಲು ನೆಲ ಎಲ್ಲಿ ಜಾಸ್ತಿ ಇರುತ್ತೆ ಅಲ್ಲಿ ಯೂಸ್ ಮಾಡ್ತಾರೆ ಸರ್ ಸ್ಪ್ರಿಂಗ್ ಕಲ್ಟಿವೇಟರ್. ಭೂಮಿ ಎಲ್ಲಿ ತಳಗಡೆ ಸ್ವಲ್ಪ ಜಾಸ್ತಿ ಕಲ್ಲು ಇರುತ್ತಲ್ಲ ಅಲ್ಲಿ ಯೂಸ್ ಮಾಡ್ತಾರೆ. ಇದು ಬಂದು ಬಲರಾಮ್ ಹೇಗ್ ಹೊಡೆಯೋಕೆ ಯೂಸ್ ಮಾಡ್ತಾರೆ ಹೊಲದಲ್ಲೆಲ್ಲ. ಪ್ರೈಸ್ ಬಂದು 40,000 ಸ್ಟಾರ್ಟ್ ಆಗುತ್ತೆ ಇದು. ಅಲ್ಲಿದೆ ಅಲ್ಲ ಅದು ಬಂದು ರಿವರ್ಸಬಲ್ ಫ್ಲೋ ಅಂತ ಹೈಡ್ರಾಲಿಕ್ ಸಿಸ್ಟಮ್ ಅಲ್ಲಿ. ಏನ್ ಕಾಸ್ಟ್ ಇದೆ ಸರ್? 1,75,000. ಇದೆಲ್ಲ ನ್ಯೂ ಟ್ರ್ಯಾಕ್ಟರ್ ಸರ್, ಇದು ಮಹೇಂದ್ರ. ಲೋನ್ ಆಗುತ್ತೆ ಸರ್? ಲೋನ್ ಇದೆ ಸರ್, ಲೋನ್ ಇದೆ. ಎಲ್ಲ ಬಂದು ವಿದ್ಯುತ್ ಟ್ರ್ಯಾಕ್ಟರ್ ಸರ್. ಇಲ್ಲಿ ಹೊಸದು ಸಿಗುತ್ತೆ, ವಿದ್ಯುತ್ ಟ್ರ್ಯಾಕ್ಟರ್ ಸಿಗುತ್ತೆ ಸರ್. ಡಾಕ್ಯುಮೆಂಟ್ಸ್ ಎಲ್ಲ ಪಕ್ಕಾ ಇರುತ್ತಾ? ಹಾ, ಪಕ್ಕ ಇರುತ್ತೆ.